दक्षिणामूर्तये चैव सर्वकार्येषु सर्वदा ವಂದಿಸುವೆ ಶಾರದೆಗೆ ಶಕ್ರಾದ್ಯಮರರಿಂಗಿರಗಿ ನಾಂದಿಯುಳ್ ವರವ್ಯಾಸ ಮುನಿಪದ ದ್ವಂದ್ವ ಕಾನಕನಾಗಿ ನಾಂದಿಯುಳ್ ವರವ್ಯಾಸ ಮುನಿಪದ ದ್ವಂದ್ವ ಕಾನಕನಾಗಿ ಕವಿಗಳ ಸೌದಣಿಗೆ ಬಲಗೊಂಡು ಬೇಳುವೆನಿ ಅಶ್ವಿನೌ ದೇವ ಪಿಶಜೌ ಎಂಬಿ ಯಕ್ಷಗಾನ ಕಥಾಮೃತವಾ ಕವಿಗಳ ಸೌಂದರ್ಯ ಬಲಗೊಂಡು ಬೇಳುವೆನಿ ಯಕ್ಷಗಾನ ಕಥಾಮೃತವಾ
क्षणार्ध कार्यकारिणौ आवन्तौ च क्षणार्ध कार्यकारिणौ तुकारिवन्ता अश्विनौ ಹೊಳೆ ಹೊಳೆ You
ಅವರಿಗೆ ನಾಯಕನಾಗಿ ನನ್ನ ಬಾಹುಬಲದಿಂದಲೇ ಅಜಯನಾಗಿದ್ದೇನೆ. ಅಯ್ಯ ಸಖಾಸುರ ಮಠಾಸುರರೇ, ನೀವು ಬೆವರಿಸಿ ದುಡಿಯುತ್ತಿದ್ದೀರಿ. ಆದರೆ ನಮ್ಮ ಕುಲದವರ ಉದ್ಧಾರ ಆಗುವುದೇ ಇಲ್ಲ. ಯಾಕೆ? ನಮ್ಮವರನ್ನು ದೇವತೆಗಳು ಕೊಂದು ಹಾಕುತ್ತಿದ್ದಾರೆ. ಏನು ಮಾಡೋಣ? ಸುರರು ಶಕ್ತಿಯ ಮೂಲ ಭೂಮಿಯಲ್ಲಿ ಮುನಿಗಳು ಮಾಡುವ ಯಜ್ಞದಲ್ಲಿ ಅವಿಷ್ಟನ್ನು ನೀಡುತ್ತಾರೆ. ಅದರಿಂದ ದೇವತೆಗಳ ಶಕ್ತಿ ಹೆಚ್ಚಿಸುತ್ತದೆ. ಅದಕ್ಕೆ ಅನುಕೂಲವಾಗುವಾಗೆ ರಾಜರು ಹಸುಗಳನ್ನು ಸಾಕಿ ಮುನಿವರ್ಗಕ್ಕೆ ಪೋಷಣೆಯನ್ನು ನೀಡುತ್ತಾರೆ. ಹಸುಗಳನ್ನು ವಶಪಡಿಸಿಕೊಳ್ಳಬೇಕು. ಇದು ನನ್ನ ವಿನಮ್ರ ಅರಿಕೆ ಪ್ರಭು. ಉತ್ತಮ ಲಾಲಿಸು ಆಕೆಯನಿತ್ತರೆ ಉತ್ತಮ ಲಾಲಿಸು ಆಕೆಯನಿತ್ತರೆ ಪಿತರನ್ನು ಪಡೆದು ನಿಮ್ಮ ಈ ಮಾತು ಅತ್ಯಂತ ಪ್ರಶಸ್ತವಾಗಿದೆ. ಇಲ್ಲಿಯ ಸೇನಾಧಿಕಾರಿಯಾಗಿ ನಾನಿದ್ದೇನೆ. ನೀವು ಅಪ್ಪಣೆಯನ್ನು ಕೊಟ್ಟರೆ ರಾಜರೆಲ್ಲರನ್ನು ಕೊಂದು ಬರುತ್ತೇನೆ. ಕೊಡಿ ಅಪ್ಪಣೆ.
ಗೌರಿ ಬಾರೆ ತುಂಗಭದ್ರೆ ಕಪಿಲೆ ಬಾರೆ ಗಂಗೆ ಬಾರೆ ಗೌರಿ ಬಾರೆ ತುಂಗಭದ್ರೆ ಕಪಿಲೆ ಬಾರೆ ಕಾಮಧೇನು ನೀನು ಬಾರನು ಪ್ರೇಮದಲ್ಲಿ ಕರೆಯಲು ಕಾಮಧೇನು ನೀನು ಬಾರಲಿ ಪ್ರೇಮದಲ್ಲಿ ಕರೆಯಲು ಯಾರು ನೀವು? ಯಾಕೆ ನಮ್ಮ ದನಗಳನ್ನು ಹಿಡಿದಿದ್ದೀರಿ? ಓ ಗಣಪ, ಈ ದನ ಕಾಯುವವರೇ? ದನ ಕಾಯುವಂತ ತಾತ್ಸಾರ ಯಾಕೆ? ನೀನ್ ಯಾವತ್ತಾರು ದನ ಕಾಯಿದ್ಯಾ? ದನ ಕಾಯ್ಲಿಕ್ಕಿಲ್ವಲ್ಲ? ಅಲ್ವೇ ಮತ್ತೆ ದನ ಕಾಯುವುದು ಮತ್ತೆಂತ ಹೇಳುವುದು? ಓ ಹೋ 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 ದೊಡ್ಡ ಮಹಾರಾಜ. ತಲೆ ಮೇಲಿನ ಹಳೆ ಟೊಪ್ಪಿ, ಮುತ್ತಿನ ಕಿರೀಟ. ಹಾಗೆ ಹೇಳುವುದು ಬೇಡ. ಅವರವರ ಕೆಲಸ ಪ್ರಾಮುಖ್ಯತೆ ಅವರವರಿಗೆ ಇರುತ್ತದೆ. ಬಿಡು. ಹೇಯ್! ಓ, ಅಲ್ಲಿ ಕಾಣುವನೆ ನಮ್ಮ ರಾಜ ಪಡಿಯಲಿಲ್ಲ. ಎಂತೆಲ್ಲ ಎಪ್ಪ ಬರ್ರಿ, ಕೇಳಿ ಅಂತೆ ಗೇಣಿ ಅಂತೆ. ಬಣಿ, ಅದಕ್ಕೆ ಒಳ್ಳೆಯ ಮಾತಿನಲ್ಲಿ ಹೇಳುತ್ತಿದ್ದೇವೆ, ಬಿಡುವುದಿಲ್ಲ ದನಗಳನ್ನು. ಬಿಡಲಿಕ್ಕಲ್ಲ ಇರುವುದು, ಬಿಟ್ಟು ಬರ್ಲಿಕ್ಕೆ ಹೋಗೋನಲ್ಲ. ಬಿಡದೆ ಹೋದರೆ ಪೆಟ್ಟೆ. ಬಾ ಮುಂದೆ. ಬಲವುಳ್ಳ ನಾವು ಹಸುಗಳನ್ನು ಹಿಡಿದಿದ್ದೇವೆ. ಕಾಡಿನ ಹುಲಿಯು ದನಗಳನ್ನು ಹಿಡಿಯುತ್ತದೆ. ನಿಮ್ಮ ಎಚ್ಚರಿಕೆ ಏನು? ಏಯ್! ಅತಿ ಆಯ್ತು ನಿನ್ನ ಮಾತು. ಹೋಗಿ ನಿನ್ನ ರಾಜನಿಗೆ ಹೇಳು, ಪಾತಾಳದ ಫಣಿ ರಾಕ್ಷಸನಾಗಿ ಬಂದಿದ್ದಾನೆ, ಹಸುಗಳನ್ನು ವಶಪಡಿಸಿಕೊಂಡಿದ್ದಾನೆ. ಸಾಮರ್ಥ್ಯವಿದ್ದರೆ ಯುದ್ಧದ ಮೂಲಕ ಬಿಡಿಸಿಕೊಳ್ಳಲು. ಆಯ್ತು, ಹೋಗಿ ಹೇಳ್ತೇನೆ. ಭಾಗವತ್ರೆ ಹಾ ಹೋದ್ರಾ? ಯಾರು? ರಾಕ್ಷಸರು ಹಾ ಹೋದ್ರ ಅಂತ. ಕೈ ಕೊಟ್ಟಿರ್ಲಿಲ್ಲ ಅಂದ್ರೆ ಹಾ ಕೈ ಕೊಟ್ಟಿರಲಿಲ್ಲ ಹೂ ಇಟ್ಟರಲ್ಲ ಕಿವಿ ಮೇಲೆ. ಅಲ್ಲೇ ಕೈ ಕೊಟ್ಟಿರ್ಲಿಲ್ಲ ಅಂದ್ರೆ ಒಂದು ಕೈ ನೋಡ್ಕತ್ತಿದ್ದೆ ಅವರನ್ನ. ಹೌದಾ? ಮತ್ತೆ ಬಂದ್ರಲ್ಲ. ಇರುವಂತಹ ಸ್ಥಳ ಐಡ ಭೂಪತಿಗಳಲ್ಲಿ ಕೇಳಿದರು. ಓದಲೇತ ಪರಿ
ಜಯ ನಮೋ ಜಗದೀಶ್ವರ ನೀನೇ ರಕ್ಷಿಸು. ಮೊದಲು ಹೇಳಿ ಕೇರಳಕ್ಕೂ ಖ್ಯಾತನಾಗಿದೆ. ಪರಂಪರೆಯಿಂದ ಬಂದ ರಾಜ್ಯಾಧಿಕಾರವನ್ನು ಐರಣ್ಣ ಮಕ್ಕಳು ನಾನು ನಡೆಸುತ್ತಿದ್ದೇನೆ. ಪ್ರಜೆಗಳೇ ಮಕ್ಕಳೆಂದು ಭಾವಿಸಿದ್ದೇನೆ. ಮಗಳಂತಿರುವ ವಿಶ್ವನೇ ಸೇನೆಯನ್ನು ಮುನ್ನಡೆಸುತ್ತಿದ್ದಾನೆ. ಅಗಸ್ತ್ಯರ ಮಾರ್ಗದರ್ಶನದಲ್ಲಿ ರಾಜ್ಯವು ಸುಭೀಕ್ಷವಾಗಿದೆ. ಎಂದಿನಂತೆ ಓಲಗವನ್ನು ಸೇರಿದ್ದೇನೆ. ವಿಶೇಷವಿದ್ದಲ್ಲಿ ಬರಲಿ. ನಾನ್ರಿ ನಿಮ್ ಮಾವ ನಿಮ್ ಮಾವ ನಿಮ್ಮ ಅಜ್ಜನ ಗೋಪಾಲಕ್ಕ ಓ, ನಮ್ಮ ಹಾ ನಮ್ಮದೇ ಹಾ. ಇತ್ತ ಕಡೆ ಬರಲು ಕಾರಣ ಮಹಾರಾಜ ಅನರ್ಥ ಆಯ್ತು. ಸ್ವಾಮಿಯೇ ಶರಣು ಸ್ವಾಮಿಯೇ ಶರಣು ಒಡೆಯ ಸ್ವಾಮಿಯೇ ಶರಣು ಒಡೆಯ ಕೇಯಮ್ಮಯ ನುಡಿಯ ಕೇಯಮ್ಮಯ ನುಡಿಯ ಸ್ವಾಮಿಯೇ ಶರಣು ಒಡೆಯ ಮನ ಜೊತೆಗೆ ಮನ ಸೇರಿಸಿ ಮನ ಜೊತೆಗೆ ಮನ ಸೇರಿಸಿ ದೇವರು ಜೊತೆಗೆ ಬೆಳಕಾಯಬೇಕು ನೀವು ಜೊತೆಗೆ ಬೆಳಕಾಯಬೇಕು ಬೆಳಕಾಯಬೇಕು ಕಾಮಿಕ ಕೊಡುತ್ತೀಯ ನಿಜ ಜೀವನದಲ್ಲಿ ಪರಿಕೃಷ್ಟಮ ಕಾಣಿಮು ಸ್ವಾಮಿ ಸ್ವಾಮಿ ದಣಿಗಳೇ, ನಾವು ಹಸುಗಳನ್ನು ಮೇಯಿಸಿ ಮನೆಗೆ ಹೊಡ್ಕೊಂಡು ಹೋಗುವ ಕಾಯಕ ನಮ್ಮದು. ಸೋಮ ಧೂಮರೂ ಸೇರಿದ್ದರು. ದನಗಳು ಹುಲ್ಲು ತಿಂದು ನೀರು ಕುಡಿದು ಸೋಂಪಾಗಿರೋ ಹೊತ್ತಿಗೆ ಇಬ್ರು ದಾಂಡಿಗರು ಬಂದ್ರು. ನಮ್ ದನಗಳನ್ನು ಹಿಡಿಲಿಕ್ಕೆ ಬಂದ್ರು. ನೀನೇನು ಮಾಡಲಿಲ್ಲವಾ? ನಾವು ಗೊತ್ತಲ್ಲ, ಎಷ್ಟಾದ್ರೂ ನಿಮ್ಮ ಜನ ಎಚ್ಚರಿಸಿದೆ, ಕೇಳಲಿಲ್ಲ. ಅಲ್ಲಿಗೆ ಪೆಟ್ಟಿಗೆ ಬಂತು. ಪೆಟ್ಟು ಹೊಡೆಯುವಂತ ಈ ಕೈ ಮೇಲೆತ್ತಿದೆ. ಒಬ್ಬ ಬಂದು ಈ ಕೈ ಹಿಡ್ದ, ಇನ್ನೊಂದ್ ಕೈ ಮೇಲೆತ್ತಿದೆ, ಇನ್ನೊಂದ್ ಬದಿಯಿಂದ ಈ ಕೈ ಹಿಡ್ದ. ಅದಿ ಒಂದು ಎರಡು ಕಾಲ ಮೇಲೆತ್ತಿದೆ. ಪಾಪಿಗಳು ಹಿಡಿದು ಕಳಿಸ್ಬಿಟ್ರು. ಅವ್ರು ನನಗೆ ಹೊಡೆದ್ರು, ನನಗೆ ಅವ್ರು ಹೊಡೆದ್ರು. ಅವ್ರು ನನಗೆ ಹೊಡೆದ್ರು, ನನಗೆ ಅವ್ರು ಹೊಡೆದ್ರು. ನನಗೆ ಹೊಡೆದ್ರು, ನನಗೆ ಅವ್ರು ಹೊಡೆದ್ರು. ಎರಡು ಬದಲೇ ಆಯ್ತಲ್ಲ. ನಿನ್ನ ಮನೆಯಲ್ಲಿರುವ ಚೆನ್ನಾಗಿ ಹೊಡೆದೆ. ಏನು? ಬಾಬೆ ಅನರ್ಥ ಆಯ್ತು ಸ್ವಾಮಿ. ರಾಜ ಅಂತೆ, ಪಣಿ ಅಂತೆ, ರಾಜದಂತೆ, ಆಟಂತೆ, ಇದಂತೆ, ಮಣ್ಣು ಮಸಿಗೆ ಮಾತಾಡಿದ್ರೆ ರಾಜದಂತೆ. ಸೇನೆ ಸಹಿತ ಬಂದಿದ್ದಾರೆ. ನಮ್ಮ ದನಗಳನ್ನು ಹಿಡ್ತಿದ್ದಾನೆ. ನೀವೇ ನಮ್ಮನ್ನು ರಕ್ಷಿಸಬೇಕು. ಆಳುಗಳ ನುಡಿ ಕೇಳಿ
ರಣಭೇರಿಗಳಾಗಲಿ. ಹಾ ಹೊರಡಲಿ ನಮ್ಮ ಸೇನೆ. ಮನದಿ ರುದ್ರಾವೇಶದಿಂದ ಇಳ ಭೂಪತಿಯ ಮನದಿ ರುದ್ರಾವೇಶದಿಂದ ಇಳ ಭೂಪತಿಯ ತನ್ನವೆರದಿದ್ದ ಸನ್ನವಿಸಿ ಹೊರಗಂದ ಮೋದ ಸೇನೆ ಪ್ರಭುಗಳೇ, ವಂದಿಸಿಕೊಂಡಿದ್ದೇನೆ. ಶುಭವಾಗಲಿ. ಎದ್ದೇಳು. ಅವಸರದಿಂದ ಬಂದೆಯಲ್ಲ, ಏನು ಕಾರಣ? ದೊರೆಯೇ, ಲಾಲಿಸಬೇಕು. ಲಾಲಿಸನ್ನೊಡೆಯ ಇಳ ಭೂಪಾಲನೆ ಮಹಾರಾಜ, ಇಲ್ಲಿಯ ಸೇನಾಧಿಕಾರಿಯಾದ ನನ್ನ ವಿನ್ನಹವನ್ನು ಲಾಲಿಸಬೇಕು. ನಾಡಿಗೆ ವಿಪ್ಲವದ ಕಾಲ. ಯುದ್ಧಕ್ಕೆ ನಾನೇ ಹೋಗುತ್ತೇನೆ. ನಿಮ್ಮ ಕರುಣೆಯ ಶಿಶು ನಾನು. ಇಂದಿನ ಸಮರವನ್ನು ಗೆದ್ದು ಈ ನೆಲದ ಋಣವನ್ನು ತೀರಿಸುತ್ತೇನೆ. ಅವಕಾಶ ನೀಡಿ ನನ್ನನ್ನು ಆಶೀರ್ವದಿಸಿ. ಮಗು, ಎಂದ ಮಾತನು ಕೇಳಿ ಭೂವರ ಎಂದ ಮಾತನು ಕೇಳಿ ಭೂವರ ನಂದು ಬೀಳ್ಯವನಿಟ್ಟು ನುಡಿದನು ಇಂದಿರಾಧವ ಪೂರ್ಣ ಕರುಣಗೆ ನಿನ್ನನು ರಕ್ಷಿಸಲಿ ಇಂದಿರಾಧವ ಪೂರ್ಣ ಕರುಣದಿ ನಿನ್ನನು ರಕ್ಷಿಸಲಿ ಆ ಆ ಆ ಹಾಗೆಯೇ ಆಗಲಿ. ಅತ್ಯಂತ ಜಾಗರೂಕನಾಗಿ ಗೆದ್ದು ಬಾ. ಶುಭವಾಗಲಿ. ಧನ್ಯವಾದ. ವೀರನಾರಿ ಕಥೆಯ ನುಟ್ಟು ಒಡೆಯ ನೋಡು ಮೇಲೆ ಪಾರಿ ಪಾರಿ ಕೈದುಗಳನ್ನು ಒಡೆಯ ನೋಡು ಭಾರನೆಯ ಕೈಗಳಿಗೆ ಒಡೆಯ ನೋಡು ನೋಡಿ ಓಡಿ ಬರುವ ಸೂಚನೆಯನ್ನು ಒಡೆಯ ನೋಡು ಒಡೆಯ ನೋಡು ವಸ್ತುಗಳನ್ನು ನಮ್ಮ ಕೈವಶ ಮಾಡಿಕೊಂಡಿದ್ದೇವೆ. ಈಗ ಯುದ್ಧದ ನಿರೀಕ್ಷೆಯಲ್ಲಿದ್ದೇವೆ. ನೋಡಿದರೆ ಹೆಣ್ಣುಗಳು
ಆಯುಧ ಧರಿಸಿ ಸೇನಾ ಸಹಿತಳಾಗಿ ಬರುತ್ತಿದ್ದಾಳೆ. ಈಗ ಈ ಹೆಣ್ಣಿನಲ್ಲಿ ಯುದ್ಧ ಮಾಡುವುದೇ? ಓಹೋ, ಹಾಗೋ? ಸರಿನೇರ ಹೋರಾಟ ಸಲ್ಲ ಗುಟ್ಟಿನಿರವ ನಾಪೇಳ್ವೆನು ಮೋಸ ತಪ್ಪಲ್ಲ ಅರಿಯದಂತರ ಮನೆಗೈದು ಅಲ್ಲಿಯರಸನ ವಂಚಿಸಿ ಕೈತರೆ ಬಿಡಿದು ನೋಡ್ಪೆ ಮಲೆತಾಕೆಯ ಆ ಹವದ ಮಿತ ಶಕ್ತಿಯನು ಇದರೆ ಗಮನವಿಟ್ಟು ಕೇಳಿ. ನೇರ ಹೋರಾಟ ಮಾಡಬೇಕಂತಲೇ ಇಲ್ಲ. ಸಮರದ ಸಮಯದಲ್ಲಿ ಮೋಸ ಮಾಡಿದರೆ ತಪ್ಪಲ್ಲ. ಅದಕ್ಕಾಗಿ ನೀವು ಅರಮನೆಗೆ ಹೋಗಿ ಯಾವ ವಿಧಾನದಿಂದಲಾದರೂ ರಾಜನನ್ನು ತೆರೆಯಿಟ್ಟು ತಂದು ಈಕೆಯನ್ನು ಹಾಗೂ ಸೈನ್ಯವನ್ನು ನಾನು ನೋಡಿಕೊಳ್ಳುತ್ತೇನೆ. ಹಾಗೇ ಆಗಲಿ. ಹೊಳಿನ ಬಡನ ಬಗೆರೆಯ ಮಧ್ಯವು ಹೊಳಿನ ಬಡನ ಬಗೆರೆಯ ಮಧ್ಯವು ಬಲಿಯ ಸಿಲಿಗಿನ ಬಿಡಿಸುವ ಬಡವರ ಕೆಲವು ನೋಡ್ಕವ ಯಾವರೆಲ್ಲ ಅಪ್ಪರಿದ್ದೀವಿ. ಓ ಭೂಪತಿ, ಯುದ್ಧದಲ್ಲಿ ಸೋತು ಕೆರೆಯ ಮಧ್ಯೆ ಬಲೆಗೆ ಸಿಲುಕೊಂಡಿತು. ಕೈಗೆ ಸಿಕ್ಕಿದೆಯಾ? ಮೋಸದಿಂದ ಸೆರೆ ಹಿಡಿದಿದ್ದೀರಿ. ನಾಚಿಕೆ ಆಗೋದಿಲ್ಲವಾ? ಅದು ನಮ್ಮ ವಿದ್ಯೆ. ಈಗ ನಿನ್ನನ್ನು ಬಿಡಿಸುವವರು ಯಾರೆಂದು ನೋಡುತ್ತೇನೆ. ಬಾ. ಇರಲಿಗಿತ್ತಲು ಲಲನೆಯನು ಕಂಡಸುರ ಮನ್ಮಥನಲಗಿನ ಸ್ತ್ರಕ್ಕೆ ತದುವನುಟ್ಟುತ್ತ ಹಲವಯೋಚಿಸಿ ಮನದ ಗದಟಿನೊಳಗೆ ವಿಹರಿಸುತ್ತ ನುಡಿಸಿದನು ಮೃದು ಮಧುರ ವಚನದಲ್ಲಿ ನುಡಿಸಿದನು ಮೃದು ಮಧುರ ವಚನದಲ್ಲಿ
ಮಾತುಗಳನ್ನು ಮದುವೆಯಾಡುವೆ ಮದನ ವೈರಿಯಾಡೆ ನಿನಗೆ ಮುದ ಮಾತು ನೀಡುವೆ ಮದನ ವೈರಿ ಮದನ ವೈರಿಯಾಡೆ ನಿನಗೆ ಮುದವ ನೀಡುವೆ ನಿನಗೆ ಮುದವ ನೀಡುವೆ ಸಮರಾಂಗಣಕ್ಕೆ ವೀರವಸೆಯನ್ನುಂಟು ಆವೇಶದಿಂದ ಬಂದವಳು ಒಂದು ಹೆಣ್ಣು ಇರಲಿ, ಒಳ್ಳೆಯದೇ ಆಯಿತು, ಸುಂದರವಾಗಿಯೂ ಇರಲಿ. ಓ ಕಮಲಾಕ್ಷಿ, ನಿನ್ನ ಹೆಸರೇನು? ನನಗೆ ನಿನ್ನನ್ನು ಕಂಡ ಮೇಲೆ ಒಂದು ನಿರ್ಧಾರ ದಟ್ಟವಾಯಿತು. ಏನು? ನಿನ್ನನ್ನು ಮದುವೆಯಾಗಬೇಕು, ನಾವಿಬ್ಬರು ಸಂಸಾರ ಸಾಗರದಲ್ಲಿ ತೇಲಾಡಬೇಕು. ಓ ಕೋಮಲೆ, ಬಾ ಬಾ, ಒಂದಾಗೋಣ. ಎಂತ ಧೈರ್ಯವೋ ನಿನಗೆ, ಎಂತ ಧೈರ್ಯವೋ ನಿನಗೆ, ದೇಹದ ಕೊಬ್ಬು ಇಂದು ನಡೆಸಬೇಕು ಹೇಗೆ, ದೇಹದ ಕೊಬ್ಬು ಇಂದು ನಡೆಸಬೇಕು ಹೇಗೆ, ಪಂಥದೆಗೆಯುವ ಹೊಟ್ಟೆಯು ನಡೆಯಲು, ಪಂಥದೆಗೆಯುವ ಹೊಟ್ಟೆಯು ನಡೆಯಲು, ನಿಂತರ ತೋರುವೆ ನಸಗದರ ಮನೆಯ ತಾರು, ಈ ಹೊತ್ತ ನಡೆಯ ಬದುಕಿಗೋ ಮತ್ತ ಎಂದೆಯೋ ನಿನಗೆ. ನಿನ್ನ ಮಾತಿನಲ್ಲೇ ನಿನ್ನ ನೀಚತನ ತಿಳಿಯುತ್ತಿದೆ. ಅಪರಿಚಿತರಾದ ನನ್ನಲ್ಲಿ ಅಸಮರ್ಥವಾಗಿ ಹರಟುವುದಕ್ಕೆ ಎಷ್ಟು ಧೈರ್ಯ ನಿನಗೆ? ಗೆಲ್ಲುವ ಹಂಬಲ ಬೇಡ, ಹೊರಟು ಹೋಗು. ಒಂದು ವೇಳೆ ಯುದ್ಧಕ್ಕೆ ಮುಂದಾದರೆ ಯಾವನೇ ಹಾಗೆಯನ್ನು ನಿಲ್ಲಿಸುತ್ತೇನೆ. ಎಚ್ಚರಿಕೆ, ನಿನ್ನನ್ನು ಇಲ್ಲಿಯ ಮೇಲೆ ಬಿಟ್ಟರೆ ತಪ್ಪಾಯಿತು. ಬಾರದೆ, ಬಾರದೆ. ವನಿತೆಯ ಕೈ ಚಳಕವ ಕಾಣುತ್ತ ಪಣಿ ತನ್ನುತ್ತ ಹೆದರಿ ಮನ ಬಿಟ್ಟೋಡಲಿ ಕಿಳಿದನು ಪಶ್ಚಿಮ ಒಳಗೆಯ ಕುಮುತಾರಿ. ರಾಕ್ಷಸರೆಲ್ಲರೂ ದಿಕ್ಕಾಪಾಲಾಗಿ ಓಡುತ್ತಿದ್ದಾರೆ. ಓ ವಿಜಯದ ವಾರ್ತೆಯನ್ನು ಅರಸರಿಗೆ ಏನ್ ಹೇಳಬೇಕಾಗಿದೆ. ಮಾಡ್ತೀನಿ? ಹಾಗೆ ಹೇಳುತ್ತೇನೆ. ಅದು ಮರೆಯಲ್ಲಿ ನೋಡುವೆ
ಸಂಘಟಿಸಿ ಎಂದಿನಿಂದ ತಂದು ಮಾಯಾವಿ ವನಿತೆಯ ಎರಡು ಕಾಲಗಳ ಹಂಗಿಸುವ ಪರಿಯೇನೆಂಬೆ ಎಲೆಯ ವನಿತೆಯ ಪಲ್ಲುಮೆಯ ನುಡಿಗಳ ಕಳುಹುವುದೆಂದಿಗ ಶಿವನಾಮೈ ಮರೆತಿರ ಸವರೀತ ನಯ ಕಾಲ್ಗಳ ಶಿವನಾಮೈ ಮರೆತಿರ ಸವರೀತ ನಯ ಕಾಲ್ಗಳ ತವದುರುಳನು ಕೈ ತವದಲ್ಲಿ ನಿಂತು ಎಂದೇ ಪರಿಯಂ ಚಿಂತಿಸಲು ಅಂಗಾಶ್ರಮದೊಳು ಅಗತ್ಯ ಮುನಿವರನೇ ತಂದು ಬಂದನು ಬೇಗನೆ ಸಂಕಟದಿಂದ ಎಳಗೆ ಮುಗ್ಧ ಏನಿದು ಅವಸ್ಥೆ? ಅಸಾಮಾನ್ಯ ಸಾಮರ್ಥ್ಯ ಹೊಂದಿದವಳು ನೀನು. ನಿನ್ನ ಈಗಿನ ಸ್ಥಿತಿಯನ್ನು ನೋಡಿದರೆ ನೋವಾಗುತ್ತದೆ. ಯಾರಿಂದ ಹೀಗಾಯಿತು, ಏನಾಯಿತು ಎನ್ನುವುದನ್ನು ಹೇಳಮ್ಮ, ಹೇಳು. ಮುನಿವರೇಣ್ಯ, ನಮ್ಮ ನಾಡಿಗೆ ಪಾತಾಳದ ರಾಕ್ಷಸ ರಾಜ ಹಣಿಯ ಯೋಗ ದಾಳಿ ಮಾಡಿದ. ಪ್ರತಿಭಟಿಸಲು ನಾನು ಯುದ್ಧ ಮಾಡಿದೆ. ಆತ ಹಿಂದಿನಿಂದ ಬಂದು ಮೋಸದಿಂದ ನನ್ನ ಕಾಲುಗಳನ್ನೇ ಕತ್ತರಿಸಿದ. ಮಗಳೇ ಸೈರಿಸು ಬೇಗ ಗುಡ್ಡ ಬೆಲ್ಲವರಿಗೆ
ಸಪಗೈದು ಧರ್ಮವ ಸೊಗಸಿದೋಳ್ಸುರವೈಗೆ ಸಪಗೈದು ಧರ್ಮವ ಜಗದಲ್ಲಿ ಸ್ಥಿರಗೊಳಿಸುವೆನೋ. ಮಗಳೇ, ಸ್ವಲ್ಪ ಕಾಲ ಸೈರಿಸಮ್ಮ. ದುಷ್ಟನ ವಧೆಯಾಗಿ ಲೋಕದಲ್ಲಿ ಧರ್ಮ ನೆಲೆ ನಿಲ್ಲುವಂತೆ ಮಾಡುತ್ತೇನೆ. ಕರುಣಾಳುಗಳಾದ ದೇವವೈದ್ಯರು ಅಶ್ವೀಯರನ್ನು ತಪಸ್ಸಿನ ಮೂಲಕ ಒಲಿಸಿಕೊಳ್ಳುತ್ತೇನೆ. ಆ ಮೂಲಕವಾಗಿ ಕಾರ್ಯ ಸಾಧನೆ ಮಾಡೋಣ. ಉರಿಗಳೈದರ ಮಧ್ಯದಲ್ಲಿಯೇ ಚರಣವು ಮೇಲೆ ನಿಲ್ಲುತ್ತಾ ಹರಿತ ಭಕ್ತಿಯ ಭಾವದಿಂದಲೇ ಹರಿತ ಭಕ್ತಿಯ ಭಾವದಿಂದಲೇ ಸುರಚಿಕಿತ್ಸಕರ ಕುರಿತು ಮುನಿವರದ ಪವಗೈಯಲು ಪ್ರಸನ್ನರಾದರು ಅಶ್ವಿನಿಯರು. ಮೆಚ್ಚಿದೆ ದೇವವೈದ್ಯರೇ, ಪಾತಾಳದ ಪಣಿಯೆನ್ನುವ ಭೂಲೋಕದ ಮೇಲೆ ಅಭಿಯೋಗ ನಡೆಸಿದ ಅರಸನನ್ನೂ ಸೆರೆ ಹಿಡಿದ ಮೋಸದಿಂದ ಸೇನಾನಿ ವಿಶ್ವದೆಯ ಕಾಲುಗಳನ್ನು ಕಡಿದೊಗೆದ ನೀವೇ ದಯೆಯಿಂದ ರಕ್ಷಿಸಬೇಕು. ಮುನಿಪನೆ ಕೇಳಿ ಮುನಿಪನೆ ಕೇಳಿ ತ್ಯಜಿಸೈ ಘನವೆತನಂಗಳು ತ್ಯಜಿಸೈ ಘನವೆತನಂಗಳು ಒಲಿಗೆ ಚರಣವ ಚರಣದಲ್ಲಿ ಕುಡಿಬಲು ಅನುವರ ತಗುತ ಸಮುದ್ರ ಒಲಿಸಲಿ. ಮುನಿಪನೆ ಕೇಳಿ ಓ ಮುನಿವರೇಣ್ಯ, ಚಿಂತಿಸಬೇಕಾದುದಿಲ್ಲ. ನಿಷ್ಫಲೆಯ ಕಾಲಗಳನ್ನು ನಾವು ಸರಿ ಮಾಡುತ್ತೇವೆ. ನಂತರ ಆಕೆಯು ದುರುಳನ್ನು ಕೊಲ್ಲಲಿ. ಅಂದ ಹಾಗೆ ಎಲ್ಲಿದ್ದಾರೆ ಆಕೆ? ಹೀಗಿದೆ ಪಾಲಿಸಬೇಕು. ಇತ್ತಿನಿತು ಭರವಸೆಯ ಬಂದು ನೋಡಿದರು ಇತ್ತಿನಿತು ಭರವಸೆಯ ಬಂದು ನೋಡಿದರು ಕತ್ತರಿಸಿದ ಕಾಲುಗಳ ದುಸ್ಥಿತಿಯನ್ನು ಅರೆದರು ತಾವರಿಶಿಣವು ಅರೆದರು ತಾವರಿಶಿಣವು
ಈಶ್ವರನು ದಯೆ ತೋರಿದನು ಈಶ್ವರನು ದಯೆ ತೋರಿದನು ವಿಶ್ವದಲ್ಲಿ ಗುಣ ಹೊಂದಿದೆ ಅಶ್ವಭೇದ ವಿಶ್ವಪತಿ ತೆರೆ ಮೋಚಿತು ವಿಶ್ವದೇನ ಮಗನೇ, ಈಶ್ವರನ ಕರುಣೆಯಿಂದ ಒಳ್ಳೆಯದೇ ಆಗುತ್ತದೆ. ತಡಮಾಡದೆ ದುಷ್ಟನನ್ನು ಎದುರಿಸಿ ಜನಪಾಲನನ್ನು ಬಿಡುಗಡೆಗೊಳಿಸು. ದುಷ್ಟ ನಿಗ್ರಹ ಶಿಷ್ಟ ರಕ್ಷಣೆ ನಿನ್ನ ವ್ರತವಾಗಲಿ. ಶೀಘ್ರವಾಗಿ ಕಾರ್ಯೋನ್ಮುಖನಾಗು. ಹಾಗೇ ಆಗಲಿ. ನಮ್ಮ ಭೂಮಿ ಪಾಲನನ್ನು ಕಟ್ಟಿಕೊಂಡು ಹೋಗುತ್ತಿದೆ. ಖಳನಾದ ನಿನಗೆ ಮೃತ್ಯು ಹತ್ತಿರವಂತೆ. ನಿನಗೆ ಇಷ್ಟು ಮಾಡದೆ ನಾನು ವಿಶ್ವಾಸ ಪಡೆಯುವುದಿಲ್ಲ. ಅನುಭವಿಸಿಗೆ ನೀವು
ವನಿತೆ ಸಹಜನ ಬಾಲನೊಡನೆ ಮುನಿಯು ಪರಮಟ್ಟ ರಾಕ್ಷಸರು ಮಡಿದ ಕಾಲಕ್ಕೆ ದೇವತೆಗಳು ಭೂಮಳೆಯನ್ನು ಸುರಿಸಿದರು. ರಾಜನ್ ಅಶ್ವಕುಲದಲ್ಲಿ ಜನಿಸಿದರೂ ತಮ್ಮ ಕಾರ್ಯಗಳ ಮೂಲಕ ದೈವತ್ವವನ್ನು ಪಡೆದ ಅಶ್ವಿನೀಯರ ತತ್ವದ ಮರ್ಮವನ್ನು ತಿಳಿಸುವುದಾದರೆ ಮಹಾರಾಜ, ಲೋಕ ಕಲ್ಯಾಣದ ಉದ್ದೇಶವುಳ್ಳ ಅಶ್ವಿನೀಯರ ಸಂದೇಶದ ಸಾರ ಇಷ್ಟೇ. ಧನ ಮತ್ತಿತರ ಆಮಿಷಗಳಿಗೆ ಬಲಿಯಾಗದೆ ಕೇವಲ ಸರ್ವಭೂತ ದಯೆ ಮಾತ್ರ ವೈದ್ಯರ ನಿಷ್ಠೆಯಾಗಬೇಕು. ಪ್ರಾಣಿ ದಯೆಯ ಹೊರತಾದ ಯಾವ ಕಾರಣಕ್ಕೂ ವೈದ್ಯಕೀಯವು ಬಲಿಯಾಗಕೂಡದು. ನೋಡಿದೆಯಾ ಜನಪಾಲ, ವಿಶ್ವಲೆಯ ನೋವುಗಳು ನೀಗಿರುವುದು ಮಾತ್ರವಲ್ಲ, ಭೂಲೋಕಕ್ಕೆ ಕಂಟಕಪ್ರಾಯನಾದ ರಾಕ್ಷಸರ ಅಳಿವಿಗೂ ಕಾರಣವಾಗಿದ್ದು ಅಶ್ವಿನಿ ದೇವತೆಗಳ ಅನುಗ್ರಹ ಮಾತ್ರವಲ್ಲ, ಇದು ವೈದ್ಯ ವೈಭವವೂ ಹೌದು. ಒಟ್ಟಾರೆಯಾಗಿ ಸುಖಾಂತ್ಯವಾಯಿತು. ಇನ್ನು ಮುಂದೆ ಕೂಡ ದಾನ ಧರ್ಮಗಳನ್ನು ನಡೆಸುವುದರ ಮೂಲಕ ಲೋಕರಂಜಕ ಜನಪಾಲನಾಗಿ ಮುಂದುವರೆ. ಶುಭವಾಗಲಿ. ಕುಮಳೆಯಾಗಲೇ ಹಸಿರುಡುಗೆಯುಟ್ಟು ಈ ಧರೆನಲ್ಲಿಯಲಿ ದೇಶದಲ್ಲಿಯೂ ಕ್ಷೋಭೆಯದಿರಲಿ ಜನಪದುಗಳೆಲ್ಲ ನಿರ್ಭಯದಲ್ಲಿ ಎಲ್ಲರೂ ಕಷ್ಟ ಕೋಟಲೆ ದಾಟಲಿ, ಎಲ್ಲರೂ ಮಂಗಳವನೆ ಕಾಣಲಿ. ಪರಮಾತ್ಮ ಎಲ್ಲರಿಗೂ ಸದ್ಬುದ್ಧಿ ಕರುಣಿಸಲಿ, ಪರಮಾತ್ಮ ಎಲ್ಲರಿಗೂ ಸದ್ಬುದ್ಧಿಯ ಕರುಣಿಸಲಿ. ಎಲ್ಲರೆಲ್ಲೂ ನಿಳಲಾನಂದದಲ್ಲಿ, ಎಲ್ಲರೆಲ್ಲೂ ನಿಳಲಾನಂದದಲ್ಲಿ. ನಾವಿಲ್ಲಿ ಪಾತ್ರಗಳು, ನೀವಿಲ್ಲಿ ಪ್ರೇಕ್ಷಕರು, ನಾವೆಲ್ಲ ಎಲ್ಲಿ ಪರಿಪಾತ್ರಗಳು. ಜೀವನ ಕಲೆಗಳು
have selected one small prasanga called Veera Vishphala. This, the core of this whole prasanga, the kavi and the arthadharike was done by Itagi Mahabaleshwara Bhattavaru. Sir, ದಯವಿಟ್ಟು ವೇದಿಕೆ ಮೇಲೆ ಬನ್ನಿ ಸರ್. I request Vaidya volunteer Kanak sir and Vaidya volunteer Raghavendra Rao sir to kindly felicitate him. Maestro in the whole right. So, thank you to him. ಜಯವಶ್ವಿನಿಯರಿಗೆ ಜಯವು ಮಂಗಲವೋ ಮಂದರನೂರಿಗೆ ಕಳಪದಾಯಕ ದೈವ ಮಂತ್ರದಾಸವು ಮೊಗದು ಪುಣ್ಯ ಕೈಗಳಲ್ಲಿ ಸಂಧಿಸುವ ತತ್ಪರತೆ ಕಾರುಣ್ಯ ಬಿಡಯಗಳು ಜಯವಶ್ವಿನಿಯರಿಗೆ ಜಯವು ಮಂಗಲವೋ ವಾಯುನೆಲ ಜಲಪದದೆ ಸಂಚರಿಪ ಸ್ವಾಸ್ಥಿರತ ವಾಯುನೆಲ ಜಲಪದದೆ ಸಂಚರಿಪ ಸ್ವಾಸ್ಥಿರತ ಕಾಯುವುದು ಹಗಲಿರುಳು ತಂಗಾಯಿ ಎಂದು ಪರಿಕರದ ಒಯ್ಯುವವು ಪರಿಕರದ ಭಾರಗತೆಗಳೆರಡು ಹಯವು ಮಿಂಚಿನ ಬರದೆ ಗುರಿಯ ಸೇರೆ ಹಯವು ಮಿಂಚಿನ ಬರದೆ ಗುರಿಯ ಸೇರೆ ಜಯವಶ್ವಿನಿಯರಿಗೆ ಮಂಗಲವು ಜಯ ಮಂಗಲಂ ನಿತ್ಯ ಶುಭ ಮಂಗಲಂ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ ಸದ್ದು ಮಾಡದೆ ತೆರೆಯ ಮರೆಗೆ ಸುರಿಬಾ ಸದ್ದು ಮಾಡದೆ ತೆರೆಯ ಮರೆಗೆ ಸುರಿಬಾ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ನಿತ್ಯ ಶುಭ ಮಂಗಳಂ ನಿತ್ಯ ಶುಭ ಮಂಗಳಂ ಅರ್ಪಣೆಯಾದುದು ರಸ ಸಂದರ್ಪಣೆಯಾದುದು ಸಹೃದಯ ಪದಗಳು ತೀರ್ಪಿಗೆ ಸಿಗದ ಅನುಭೂತಿಯ ನೇರ್ಪಡಿಸಿರುವ